ನೆಲಮಂಗಲದ ಕೆರೆಗೆ ಕೆಂಪೇಗೌಡರ ಹೆಸರಿಡಲು ಶಾಸಕರು ಸೂಚಿಸಿದ್ದಾರೆ. ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷರಾದ ಎಂಕೆ ನಾಗರಾಜ್. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ 516ನೇ ಕೆಂಪೇಗೌಡ ಜಯಂತಿಯನ್ನು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ನೆಲಮಂಗಲ ನಗರದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ರಸ್ತೆಯಲ್ಲಿ 20ಕ್ಕೂ ಹೆಚ್ಚು ಕಲಾ ತಂಡಗಳು, 250ಕ್ಕೂ ಹೆಚ್ಚು ಪೂರ್ಣಕುಂಭ ಮಹಿಳೆಯರೊಂದಿಗೆ ಕೆಂಪೇಗೌಡ ಪ್ರತಿಮೆಯನ್ನು ಬೆಳ್ಳಿ ರಥದಲ್ಲಿ ಅದ್ಧೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಕುದುರೆ ಮೇಲೆ ಕುಳಿತ ಕೆಂಪೇಗೌಡ ವೇಷಧಾರಿಗಳು ಮೆರವಣಿಗೆಗೆ ಮೆರುಗು ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷರಾದ ಎಂಕೆ ನಾಗರಾಜು, ಶಾಸಕರು ಹಿಂದಿನ ಬಾರಿ ಮಾತು ಕೊಟ್ಟಂತೆ ಜಾಗದ ಮಂಜೂರಾತಿ ಮಾಡಿ ಖಾತೆ ಮಾಡಿಸಿ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ಗೆ ದಾಖಲೆ ಹಸ್ತಾಂತರ ಮಾಡಲಾಗಿದೆ. ರಾಜ್ಯದಲ್ಲಿಯೇ ವಿಶೇಷವಾದ ರೀತಿಯ 25 ಕೋಟಿ ವೆಚ್ಚದ ಸಮುದಾಯ ಭವನ ನಿರ್ಮಾಣ ಮಾಡಿ ನಾನು ಹೆಚ್ಚಿನ ಸಹಕಾರ ನೀಡುತ್ತೇನೆ. ಕೆಂಪೇಗೌಡರು ಕೆರೆಗಳಿಗೆ ಹೆಚ್ಚು ಆದ್ಯತೆ ನೀಡಿರುವುದು ಮರೆಯುವಂತಿಲ್ಲ. ಅವರ ಯೋಜನೆಯಂತೆ ತಾಲೂಕಿನ ಕೆರೆಗಳ ಅಭಿವೃದ್ಧಿಗೆ 400 ಕೋಟಿಗೂ ಹೆಚ್ಚು ಅನುದಾನ ತರುವ ಕೆಲಸವಾಗಿದೆ. ಅಂತರ್ಜಲ ಹೆಚ್ಚಳಕ್ಕೆ ವೃಷಭವತಿ ಶುದ್ಧೀಕರಿಸಿದ ನೀರು ಹಾಗೂ ಎತ್ತಿನಹೊಳೆ ನೀರನ್ನು ಸಹ ತರಲಾಗುತ್ತಿದೆ. ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಎಂದು ಸಂತಸ ವ್ಯಕ್ತಪಡಿಸಿದರು. ಜಯಂತ್ಯೋತ್ಸವ ಆಚರಣೆಯನ್ನು ಒಂದು ಅದ್ದೂರಿಯಾಗಿತ್ತು. ಇಡೀ ತಾಲೂಕು ನೋಡುವಂಥದ್ದನ್ನ ಇವತ್ತು 3,000ದಿಂದ 4,000 ಜನ ಐಬಿಯಿಂದ ಮೆರವಣಿಗೆ ಹೋಗುವಂಥ ಕೆಲಸವನ್ನು ಮಾಡಿದೋ ನಮ್ಮ ಕುಲಬಾಂಧವರು ಎಲ್ಲ ಜನಾಂಗದವರು ಸೇರಿ ಒಂದು ಅದ್ದೂರಿಯಾಗಾಯಿತು. ಅದೇ ಥರ ನಮ್ಮ ಕೆಂಪೇಗೌಡರ ಭವನಕ್ಕೆ ಒಂದು ಜಾಗವನ್ನು ಸಹ ನಮ್ಮ MLA ಜನಪ್ರಿಯ ಶಾಸಕರಾದಂಥ 35,000 ಅಡಿನ ಟೌನಲ್ಲಿ ಖಾತೆ ಮಾಡಿಕೊಟ್ಟು ಅದಕ್ಕೆ ಭವನಕ್ಕೆ 5 ಕೋಟಿ ರೂಪಾಯಿ ಹಣವನ್ನು ಕೊಡ್ತೀನಿ. ಸುಮಾರು 10ರಿಂದ 15 ಕೋಟಿ ರೂಪಾಯಿ ಆಗಲಿ ಚೌಟ್ರಿಯನ್ನು ಕಟ್ಟಿ ನಾನು ಮುಂದೆ ನಿಂತ್ಕೊಂತೀನಿ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಗುದ್ಲಿ ಪೂಜೆಯನ್ನು ಮಾಡೋಣ ಅಂತಲೂ ಸಹ ನಮ್ಮ ಕುಲಬಾಂಧವರು ಎಲ್ಲ ಜನಾಂಗಕ್ಕೂ ತಿಳಿಸಿ ಮಾಡ್ತೀನಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಇದು ತಾಲೂಕು ಆಡಳಿತ ಹಾಕ್ಸಿಲ್ಲ, ಅವರು ಅಭಿಮಾನಿಗಳೇ ಹಾಕ್ಸಿರೋದು. ನಮ್ಮ ಶಾಸಕರು ಬಂದ ಮೇಲೆ ಕೆಂಪೇಗೌಡರ ಜಯಂತಿ ಇರ್ಬೋದು, ಅಂಬೇಡ್ಕರ್ ಜಯಂತಿ ಇರ್ಬೋದು, ಮತ್ತು ಬಸವನ ಜಯಂತಿ ಇರ್ಬೋದು, ಎಲ್ಲ ಜಯಂತಿಗೂ ಎಲ್ಲ ಜನಾಂಗನೂ ಸೇರಿಸಿ ಅದ್ಧೂರಿಯಾಗಿ ಮಾಡ್ತಾವ್ರೆ. ಅದರಲ್ಲೂ ಇವತ್ತು ನಮ್ಮಲ್ಲಿ ವಿಶೇಷವಾಗಿ ಕೆಂಪೇಗೌಡರ ಜಯಂತಿಗೆ ನಾವು 5 ಸಂಘನೂ ಸೇರಿ ಒಂದು ಒಗ್ಗಟ್ಟಲ್ಲಿ ಎಲ್ಲ ಪೂರ್ವಭಾವಿ ಸಭೆಯನ್ನು ಸೇರಿ ತಾವೆಲ್ಲ ಒಗ್ಗಟ್ಟಾಗಿ ಅದ್ಧೂರಿಯಾಗಿ ಮಾಡಿದ್ವಿ. ಮೊಹಮ್ಮದ್ ಅಲಿ, ಚಾಮುಂಡಿ ನ್ಯೂಸ್, ನೆಲಮಂಗಲ.